ಅಪೊಸ್ತಲನಾದಂಥ ಪೌಲನು ಮೂರನೇ ಪರಲೋಕದವರೆಗೂ ಒಯ್ಯಲ್ಪಟ್ಟು ಮನುಷ್ಯರಿಂದ ಉಚ್ಚರಿಸಲಾರದ ಭಾಷೆಗಳನ್ನು ಮಾತನಾಡಿದವನು. ಅವನ ಕರವಸ್ತ್ರ ಹಾಕಿದ ಕಡೆಯಲ್ಲಿ ರೋಗಿಗಳು ಸೌಖ್ಯವಾಗ್ತಾರೆ, ಆತನ ನೆರಳು ಬಿದ್ದ ಸ್ಥಳದಲ್ಲಿ ರೋಗಿಗಳು ಸೌಖ್ಯವಾಗ್ತಾ ಇದ್ರು. ಸತ್ತಂತ ಯೂತಿಕನನ್ನ ಇವನ ಸೇವೆಯಲ್ಲಿ ಹೆಪ್ಪಿಸಿದವನು, ದೇವರನ್ನ ಮುಖಾಮುಖಿಯಾಗಿ ಕಂಡವನು, ಅಪೊಸ್ತಲರಲ್ಲಿ ಶ್ರೇಷ್ಠ ಅಪೊಸ್ತಲನೆಂದು ಎಣಿಸಿಕೊಂಡವನು, ಏಷ್ಯಾ ಮೈನರ್ಗಳಲ್ಲಿ ಸಭೆಗಳನ್ನು ಸ್ಥಾಪನೆ ಮಾಡಿದವನು, ಕ್ರಿಸ್ತನಿಗಾಗಿ ಬಾಧೆಗೆ ಒಳಪಟ್ಟವನು, ಅನ್ನ ಇಲ್ಲದೆ ವಸ್ತ್ರ ಇಲ್ಲದೆ ಕಷ್ಟದಲ್ಲಿ ಹಾದು ಹೋದವನು, ಉಪದ್ರವಗಳನ್ನು ಎದುರಿಸಿದವನು, ಇದೆಲ್ಲ ಸಾಧಿಸಿದ್ರು ತಾನು ಹೀಗೆ ಹೇಳ್ತಾನೆ, ಇಷ್ಟರೊಳಗಾಗಿ ನಾನು ಸಿದ್ಧಿಗೆ ಬಂದನೆಂದು ನಾನು ಎಣಿಸೋದಿಲ್ಲ. ಅವನು ಡಿಸ್ಸಾಟಿಸ್ಫ್ಯಾಕ್ಷನ್ ಇತ್ತು, ಅವನ ಜೀವನದಲ್ಲಿ ಡಿವೋಷನ್ ಇತ್ತು, ಅವನ ಜೀವನದಲ್ಲಿ ಡೈರೆಕ್ಷನ್ ಇತ್ತು, ಅವನ ಜೀವನದಲ್ಲಿ ಒಂದು ಡಿಟರ್ಮಿನೇಷನ್ ಇತ್ತು, ಪೌಲನ ಜೀವನದಲ್ಲಿ ಡಿಸಿಪ್ಲಿನ್ ಇತ್ತು.